ಸಾಯಿ ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಲು ವಿಡಿಯೋ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ. ಜಿಲ್ಲಾ ಸುದ್ದಿಗೆ ಸ್ವಾಗತ. ಮೈಶುಗರ್ ಸಕ್ಕರೆ ಕಾರ್ಖಾನೆಯನ್ನು ಉಳಿಸಿಕೊಳ್ಳಲು ಸರ್ಕಾರದ ಸಾಲವನ್ನು ತೀರಿಸುವುದಕ್ಕಾಗಿ ಮುಸ್ಲಿಂ ಸಂಘಟನೆಯ ಕಾರ್ಯಕರ್ತರು ಹಾಗೂ ವಿಶ್ವ ಕನ್ನಡ ಸಂಘಟನೆಯ ಕಾರ್ಯಕರ್ತರು ನಗರದ ಸಾರ್ವಜನಿಕರಲ್ಲಿ ಚಂದಾ ವಸೂಲಿ ಮಾಡಿದರು. ಇವತ್ತು ಬಿರುದು ಸೆಲೆಯನ್ನು ಲೆಕ್ಕಿಸ್ತಾರೆ. ಇವತ್ತೇನು ಮಂಡ್ಯದಲ್ಲಿ 35 ಸೆಂಟಿಗ್ರೇಡ್ ಬಿಸಿದೆಯೋ ಆ ಬಿಸಿಲನ್ನು ಲೆಕ್ಕಿಸ್ತಾನೆ. ಪಾದಯಾತ್ರೆ ಮುಖಾಂತರ ಮಂಡ್ಯ ಜಿಲ್ಲೆಯ ರೈತರನ್ನ ಸಕ್ಕರೆ ಕಂಪನಿ ಇದೇ ವೇಳೆ ಡಾಕ್ಟರ್ ರವೀಂದ್ರ ಮಾತನಾಡಿ, ಮಾರ್ಚ್ ಕಳೆಯುವುದರ ಒಳಗಡೆ ಮೈಶುಗರ್ ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭ ಮಾಡುವ ಪ್ರಕ್ರಿಯೆಯನ್ನು ಕೈಗೊಳ್ಳದೆ ಅಧಿಕಾರಿಗಳು ಬೇಜವಾಬ್ದಾರಿ ಹೇಳಿಕೆಗಳನ್ನು ಹೇಳಿಕೊಂಡು ಖಾಸಗೀಕರಣ ಮಾಡುತ್ತೇವೆಂದು, ಸರ್ಕಾರಿ ಆಸ್ತಿಯನ್ನು ಹೀಗೆ ವಿಲೇವಾರಿ ಮಾಡುತ್ತಾ ಹೋದರೆ ರೈತರ ಪಾಡೇನು? 236,000 ಕೋಟಿ ಬಜೆಟ್ ಮಂಡಿಸುವ ಸರ್ಕಾರಕ್ಕೆ ಮೈಶುಗರ್ ಕಾರ್ಖಾನೆಗೆ ಕೇವಲ 30 ಕೋಟಿ ರು ಅನುದಾನ ನೀಡಲು ಸಾಧ್ಯವಿಲ್ಲವೇ ಎಂದು ಸರ್ಕಾರವನ್ನು ಪ್ರಶ್ನಿಸಿದರು. ಖಾಸಗೀಕರಣ ಮಾಡ್ತೀವಿ, 40 ವರ್ಷ ಕೊಡ್ತೀವಿ, 50 ವರ್ಷ ಕೊಡ್ತೀವಿ ಅಂತ ಮಾತಾಡ್ಕೊಂಡು ಸರ್ಕಾರಿ ಆಸ್ತಿನ ಹೀಗೆ ವಿಲೇವಾರಿ ಮಾಡ್ತಾ ಹೋಯ್ತು ಅಂತ ಅನ್ನೋದಾದ್ರೆ ನಾವು ಆಸ್ತಿ ಮಾಡ್ಕೊಳ್ಳೋದಾಗಿ. ಎರಡನೇದು, ಮೈಶುಗರ್ ಫ್ಯಾಕ್ಟ್ರಿಗೆ ಅವಶ್ಯಕತೆ ಇರುವಂಥದ್ದು ಕೇವಲ 30 ಕೋಟಿ ರೂಪಾಯಿ ದುಡ್ಡು ಇವತ್ತಿಗೆ. ಈ 30 ಕೋಟಿ ರೂಪಾಯಿ ದುಡ್ಡು ಕೊಡೋದಕ್ಕೂ ಕೂಡ ಸರ್ಕಾರದ ಹತ್ರ ದುಡ್ಡಿಲ್ವ? 237,000 ಕೋಟಿ ಬಜೆಟ್ ಮಾಡ್ತಿರುವಂಥ ಸರ್ಕಾರ ಈ ಬಜೆಟ್ ಮುಗಿದ ಬೆಳಗ್ಗೆಗೇನೆ ಅಪರಕೃಷ್ಣ ಪ್ರಾಜೆಕ್ಟ್ಗೆ ಅಂತ 1,000 ಕೋಟಿ ಮಾಡ್ತಾರೆ. ಮಂಡ್ಯ ಜಿಲ್ಲೆ ರೈತರಿಗೆ ಅಂತ 30 ಕೋಟಿ ಕೊಟ್ಬಿಟ್ಟು ಫ್ಯಾಕ್ಟ್ರಿ ರಿಸ್ಟಾರ್ಟ್ ಮಾಡ್ತಾರೆ, ಕಷ್ಟ ಆಗ್ಬೇಕಾ? 480 ಕೋಟಿ ದುಡ್ಡು ಕೊಟ್ಟಿದ್ದೀವಿ ಅಂತ ಏನು ಹೇಳ್ತಾರೆ? ಇದು ಸರ್ಕಾರದಿಂದ ಮೈಶುಗರ್ ಫ್ಯಾಕ್ಟ್ರಿಗೆ ಸಾಲ ಕೊಡೋದು, ಬಡ್ಡಿ ಸೇರಿ ವಾಪಸ್ ಇಸ್ಕೊಳ್ಳೋದು, ಸಾಲ ಕೊಡೋದು, ಬಡ್ಡಿ ಸೇರಿ ವಾಪಸ್ ಇಸ್ಕೊಳ್ಳೋದು, ಇದು ಮಾಡಿದ್ದಾರೆ ಹೊರತು ಬೇರೆ ಇನ್ಯಾರಾದರೂ? ಹಾಗಾದರೆ ಅದರ ಲೆಕ್ಕ ಬೇಕು. ಇದೆಲ್ಲವುದನ್ನು ನೋಡಿ ತನಿಖೆ ಮಾಡಿ, ಇದರ ಜೊತೆಗೆ ಸರ್ಕಾರಿ ವತಿಯಿಂದನೇ ಯಾವುದೇ ಕಾರಣಕ್ಕೂ ಖಾಸಗೀಕರಣ ಮಾಡಿದೆ ಸರ್ಕಾರದ ವತಿಯಿಂದ ತತ್ಕ್ಷಣದಲ್ಲೇನೆ ಜೂನಿಂದ ಕಪ್ಪರಿಯೋದಕ್ಕೆ ಪ್ರಾರಂಭ ಆಗುತ್ತದಲ್ಲಿ ಈ ಕ್ಷಣದಿಂದ ಅದರ ಬಗ್ಗೆ ಕಾರ್ಯೋನ್ಮುಖರಾಗಬೇಕು. ಈ ವಿಚಾರದಲ್ಲಿ ಸರ್ಕಾರದ ಹತ್ರ ಹಣ ಇಲ್ಲ ಅಂತ ಅನ್ನೋದಾದ್ರೆ ನಾವೆಲ್ಲ ಮಂಡ್ಯ ಜಿಲ್ಲೆ ರೈತರು ಎಲ್ಲ ಒಟ್ಟು ಸೇರಿ 1 ರೂಪಾಯಿ ಕಾಯಿನನ್ನು ನಾವೀಗ ಆಲ್ರೆಡಿ ನಾವೀಗಾಗಲೇ ಅದನ್ನು ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. 10 ದಿವಸ ಮೈಶುಗರ್ ವ್ಯಾಪ್ತಿಯ 130 ಹಳ್ಳಿಗಳಿಗೆ ಈ ಜನಜಾಗೃತಿ ಯಾತ್ರೆ ಮಾಡಿ ಸರ್ಕಾರಕ್ಕೂ ಕೂಡ ನಾವು ಧನ ಸಹಾಯ ಮಾಡೋ ಪ್ರಯತ್ನ ಮಾಡ್ತೀವಿ. ಇಷ್ಟು ಮೀರಿ ಆಗಲಿಲ್ಲ ಅಂತಂದರೆ ನಾವು 100 ಎಕರೆ ಜಮೀನನ್ನು ಅಡ ಇಡ್ತೀವಿ ನಾವೆಲ್ಲ ರೈತರು ಸೇರಿಕೊಂಡು. ನೀವು ಕೊಡಬೇಕಾಗಿರೋದು 30 ಕೋಟಿ ದುಡ್ಡನ್ನು ಬಡ್ಡಿ ರೈತ ಸಾಲ ಅಂತಂದರೆ ನಾವು ಕೇಳಿದಂಥ ಅಧಿಕಾರಿನ ನಮ್ಗೆ ಹಾಕೊಡಿ. ನೀವು ಫ್ಯಾಕ್ಟ್ರಿ ಯಾಕೆ ಲಾಭದಲ್ಲಿ ನಡೆಯಲ್ಲ ನೋಡೋಣ. ಆದರೆ ಅದಕ್ಕೆ ಇನ್ಯಾವನೊಪ್ಪನ ಇನ್ನೊಬ್ಬ ಇವಕ್ಕಿನ ಚೇರ್ಮನ್ ಅಂತ ಮಾಡ್ಕೊಂಡು ಫ್ಯಾಕ್ಟ್ರಿನ ತೇಗೋದಕ್ಕೆ ಹೋಗ್ಬಿಡಿ. ಒಬ್ಬ ಒಳ್ಳೆ ಆಡಳಿತಾಧಿಕಾರಿ ಹಾಕೊಟ್ಬಿಟ್ಟು 30 ಕೋಟಿ ದುಡ್ಡು ಕೊಡಿ, 3 ವರ್ಷದಲ್ಲಿ ಅದು ಲಾಭದ ಹಳ್ಳಿನಲ್ಲಿ ಹೋಗ್ಲಿಕ್ಕೆ. ಇದೇ ವೇಳೆ ನಗರಸಭಾ ಸದಸ್ಯರಾದ ನಯೀಂ ಮಾತನಾಡಿ, ರಾಜಕಾರಣಿಗಳು ತಾವು ಮುಂದೆ ಬರಲು ಮಂಡ್ಯ ಹೆಸರು ತೆಗೆದುಕೊಳ್ಳುತ್ತಾರೆ, ಆದರೆ ಇಲ್ಲಿಯ ರೈತರ ಕಷ್ಟವನ್ನು ಕೇಳುವವರಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾನು ಕೂಡ ಹೇಳ್ಕೊತೀನಿ, ನಾನು ಯಾವುದೋ ಪಕ್ಷವೇದಿ ಇಲ್ಲ ಯಾವ್ದೋ ಒಂದು ಚಟುವಟಿಕೆ ಈ ಮಾತನ್ನ ಹೇಳ್ತಾ ಇಲ್ಲ. ಎಲ್ಲ ರಾಜಕಾರಣಿಗಳು ಬರ್ತಾರೆ ಮಂಡ್ಯ ಜಿಲ್ಲೆನ ಒಂದು ಅಭಿವೃದ್ಧಿ ಮಾಡ್ತೀವಿ ನಾವು, ಮಂಡ್ಯ ಜಿಲ್ಲೆನ ಹಂಗೆ ಇಂತ ನಾವು ಮಂಡ್ಯದ ಹೆಸರನ್ನು ತಗೊಂಡು ಎಲ್ಲ ಅಭಿವೃದ್ಧಿಗೆ ಹೋಗಿ ಹೊರಡ್ತಾರೆ, ಅವರೆಲ್ಲ ಅಧಿಕಾರ ಪಡ್ತಾರೆ ಈ ಜಿಲ್ಲೆ ಒಳಗೆ ಬಂದು ನಮ್ಮ ರೈತರಿಗೆ ಅಂತ ಏನಾಗಿದೆ ಅಂತ ಒಂಚೂರು ಅದ್ರ ಮೇಲೆ ಗಮನ ಕೊಡಲ್ಲ. ಮತ್ತೆ ಓಟ್ ಹಾಕಿಸ್ಕೊಳಕ್ ಮಾತ್ರ ಮಂಡ್ಯ ಮಾತ್ರ
ಮಂಡ್ಯದ ಜನ ನಾವು, ಮಂಡ್ಯದ ಮೊಮ್ಮಕ್ಕಳು, ಮಂಡ್ಯದ ಗಂಡುಗಳು ನಾವು ಅಂತ ಎಲ್ಲ ಪ್ರತಿಯೊಂದು ರಾಜಕಾರಣಿಗಳು ಹೇಳ್ಕೊತಾರೆ. ಈಗ ನಾನು ಜಿಲ್ಲೆಗೆ ಹೇಳ್ತಾ ಇದ್ದೀನಿ, ನಾನು ಜಿಲ್ಲೆಗೆ ಅಭಿವೃದ್ಧಿ ತಗೊಂಡ್ಬಂದು ಕೊಡಬೇಕು. ನಮ್ಮ ಮೈಸೂರು ಫ್ಯಾಕ್ಟ್ರಿನ ಈ ಸರ್ಕಾರ, ಯಡಿಯೂರಪ್ಪ ಅವರು ಈ ಸರ್ಕಾರದಲ್ಲಿ ಇಮಿಡಿಯೇಟ್ ಆಗಿ ಇದ್ರ ಮೇಲೆ ಗಣಮ ತಗೊಂಡು ಈ ಜಿಲ್ಲೆ ಒಳಗೆ ರೈತರನ್ನ ಏನ್ ಅನ್ಯಾಯ ಆಯ್ತಾ ಇದೆ ಅದನ್ನ ಪರಿಶೀಲನೆ ಮಾಡಿ ಯಾವ್ಯಾವ ಲೂಟಿ ಮಾಡವ್ರೆ ಅವರೆಲ್ಲ ಅಭಿವೃದ್ಧಿ ಪಡಿಸಿ ದಯವಿಟ್ಟು ಈ ಜಿಲ್ಲೆನ ಮೈಸೂರು ಫ್ಯಾಕ್ಟ್ರಿನ ಓಪನ್ ಮಾಡಬೇಕಂತ ಮನವಿ ಕೇಳ್ಕೊತೀನಿ. ಈ ಸಂದರ್ಭದಲ್ಲಿ ಸ್ಟೇಟ್ ಆಕ್ಷನ್ ಕಮಿಟಿ ಮುಸ್ಲಿಂ ಸಂಘದ ಕಾರ್ಯಕರ್ತರು ಮತ್ತು ವಿಶ್ವ ಕನ್ನಡ ಸಂಘ ಸಂಸ್ಥೆಯ ಮಳವಳ್ಳಿ ತಾಲೂಕಿನ ರಾಗಿಬೊಮ್ಮನಹಳ್ಳಿ ಗ್ರಾಮದಲ್ಲಿ ಮಹದೇಶ್ವರ ಸ್ವಾಮಿ ಕೊಂಡೋತ್ಸವ ಹಾಗೂ ಸುತ್ತೂರು ಶಾಖಾ ಮಠದ ಉದ್ಘಾಟನಾ ಪ್ರಯುಕ್ತ ಧಾರ್ಮಿಕ ಸಭೆ ನಡೆಯಿತು. ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ವಿಜಯನಗರ ಶಾಖಾ ಮಠದ ಸೌಮ್ಯಾನಂದನಾಥ ಸ್ವಾಮೀಜಿ ದೀಪ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ನಾಡಿನ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೆ ವಿಸ್ತರಿಸಬೇಕಾದ ಜವಾಬ್ದಾರಿ ಇಂದಿನ ಯುವಕರ ಮೇಲಿದ್ದು, ಇಂತಹ ಧಾರ್ಮಿಕ ಸಭೆಗಳ ಮೂಲಕ ಸಮಾಜದ ಜನರಲ್ಲಿ ಅರಿವು ಮೂಡಿಸಬೇಕಾದ ಕೆಲಸ ಆಗಬೇಕಿದೆ ಎಂದರು. ಇತ್ತೀಚಿನ ಆಧುನಿಕ ಬದುಕಿನಲ್ಲಿ, ಆಧುನಿಕ ಜೀವನದಲ್ಲಿ ಮನುಷ್ಯ ಏನೆಲ್ಲ ಸಾಧನೆಯನ್ನ ಮಾಡ್ತಾ ಇದ್ದಾನೆ. ಪೂಜ್ಯ ಸ್ವಾಮೀಜಿಯವರು ಉಪನ್ಯಾಸದಲ್ಲಿ ಹೇಳಿದ ಹಾಗೆ, ಕುಳಿತ ಜಾಗದಿಂದನೇ ಎಲ್ಲೆಲ್ಲ ಏನೇನು ನಡೀತಾ ಇದೆ, ಏನೇನು ಮಾಡಬಹುದು, ಎಲ್ಲವನ್ನು ಮನುಷ್ಯ ಕಂಡಿಡಿದಿದ್ದಾನೆ, ಮಾಡ್ತಾ ಇದ್ದಾನೆ, ನೋಡ್ತಾ ಇದ್ದ. ಇಷ್ಟೆಲ್ಲ ಮುಂದುವರೆದಿದ್ದರೂ ಸಹ ಹಳ್ಳಿಯ ಸರಳ ಭಾಷೆ, ಸರಳ ಮಾತು, ಪ್ರತಿಯೊಬ್ಬರು ಹೇಳ್ತಕ್ಕಂಥ ಒಂದು ಸಣ್ಣ ಮಾತು, ಏನಾದರೂ ಯಾರಾದರೂ ವ್ಯತ್ಯಾಸ ಮಾಡಿದಾಗ ಹೇಳ್ತಕ್ಕಂಥ ಒಂದು ಮಾತು, ಅವ್ರಿಗೆ ತಿಳಿವಳಿಕೆ ಇಲ್ಲ ಅನ್ನುವಂಥ ಮಾತು. ಬಿಜೆಪಿಯ ರಾಜ್ಯ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ವಿಜೇಂದ್ರ ಮಾತನಾಡಿ, ನಮ್ಮ ಸಂಸ್ಕೃತಿಯ ಬಳಲಿ ರೂಪದಲ್ಲಿ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಎಲ್ಲೇ ಹೋದರೂ ಸಹ ಧಾರ್ಮಿಕ ಸಭೆಗಳು ನಡೆಯುತ್ತಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಇದರಿಂದಾಗಿ ನಮ್ಮ ಸಂಸ್ಕೃತಿ ಮತ್ತು ಧಾರ್ಮಿಕತೆಯನ್ನು ಮುಂದಿನ ಪೀಳಿಗೆಗೆ ದಾರಿಯುದ್ದಕ್ಕೂ ಸಹಾಯವಾಗುತ್ತದೆ ಎಂದರು. ಗ್ರಾಮಾಂತರಗಳಲ್ಲಿರಬಹುದು, ಎಲ್ಲೇ ಹೋದರೂ ಕೂಡ ಇಂಥ ಒಂದು ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಾಗಿ ನಡೀತಾ ಬಂದಿದೆ ಅಂತಂದರೆ ನಿಜವಾಗ್ಲೂ ಕೂಡ ನಮಗೆಲ್ಲರೂ ಕೂಡ ಒಂದು ಸಂತೋಷ ಸಂಗತಿ. ಆದರೆ ನಿಜವಾಗ್ಲೂ ಕೂಡ ಇದೊಂದು ಧಾರ್ಮಿಕ ಕಾರ್ಯಕ್ರಮಗಳು ಇಷ್ಟೊಂದು ವಿಜೃಂಭಣೆ ನಡೀತಾ ಇದೆ ಅಂತಂದರೆ ವಿಶೇಷವಾಗಿ ನಮ್ಮ ನಾಡಿನಲ್ಲಿರ್ತಕ್ಕಂಥ ನೂರಾರು ಮಠಗಳು ಇವತ್ತು ವಿಶೇಷವಾಗಿ ಈ ಭಾಗದಲ್ಲಿ ನಾವು ನೆನೆಸ್ಕೋಬೇಕಾದ್ರೆ ನಮ್ಮ ಸುತ್ತೂರು ಮಠ ಅದೆಷ್ಟೋ ತಲತಲಾಂತರಗಳಿಂದ ಒಂದು ಅಕ್ಷರ ದಾಸೋಹ, ಜ್ಞಾನ ದಾಸೋಹ, ಕೇವಲ ನಮ್ಮ ನಾಡಿದಷ್ಟೆಲ್ಲ ರಾಜ್ಯ ದೇಶದಲ್ಲಿ ಬೇರೆ ಬೇರೆ ಭಾಗದಲ್ಲೂ ಕೂಡ ನಡೆಸ್ಕೊಂಡು ಬಂದು ನಿಜವಾಗ್ಲೂ ಕೂಡ ನಮ್ಮ ಒಂದು ಸಂಸ್ಕೃತಿ ಇವತ್ತು ಮುಂದುವರ್ಕೊಂಡು ಬಂದಿದೆ ಅಂತಂದ್ರೆ ನಮ್ಮ ಮಠಮಾನ್ಯಗಳ ಒಂದು ಪಾತ್ರ ಬಹಳ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥದ್ದು, ಅಪಾರವಾಗಿರ್ತಕ್ಕಂಥದ್ದು. ನಾನು ಕೂಡ ನನ್ನ ಬಾಲ್ಯದಲ್ಲಿ ಸುಮಾರು 5ನೇ ತರಗತಿ ಮತ್ತು 6ನೇ ತರಗತಿ ಕೊಳ್ಳೆಗಾಲದಲ್ಲಿ ಓದ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ಆಗಾಗ ನನ್ನ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಮಹದೇಶ್ವರ ದರ್ಶನವನ್ನು ಮಾಡ್ಕೊಂಡು ಬರ್ತಾ ಇದ್ದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ರಾಜಕಾರಣವನ್ನು ಮಾಡಿದ್ರು ಕೂಡ ಈ ಮಂಡ್ಯ ಜಿಲ್ಲೆ ಬಗ್ಗೆ ಒಂದು ಅವರದೇ ಆದಂತಹ ಅವಿನಾಭಾವ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ತಾವೆಲ್ಲ ನೋಡ್ತಾ ಇದ್ದೀರಿ ಬಂಧುಗಳೇ. ಕಾರ್ಯಕ್ರಮದಲ್ಲಿ ಸುತ್ತೂರು ಮಠದ ಶ್ರೀ ದೇಶಿಕೇಂದ್ರ ಸ್ವಾಮೀಜಿ, ಶಾಸಕರಾದ ಡಾ ಕೆ ಅನ್ನದಾನಿ, ಮಾಜಿ ಸಚಿವರಾದ ಪಿಎಂ ನರೇಂದ್ರ ಸ್ವಾಮಿ, ಮಾಜಿ ಸಚಿವರಾದ ಸೋಮಶೇಖರ್, ವಿಶ್ವಾಸ್, ಪುಟ್ಟಬುದ್ದಿ ಸೇರಿದಂತೆ ಹಲವಾರು ಶಾಖಾ ಮಠದ ಪೀಠಾಧ್ಯಕ್ಷರು ಮತ್ತು ಗಣ್ಯರು ಹಾಜರಿದ್ದರು. ಕೆಆರ್ಎಸ್ ಜಲಾಶಯದ ನಾಲೆಗಳ ಮೂಲಕ ಜನ ಜಾನುವಾರುಗಳಿಗೆ ಕುಡಿಯಲು ನೀರು ಹರಿಸಬೇಕು ಎಂದು ಆಗ್ರಹಿಸಿ ರೈತ ಸಂಘದ ಕಾರ್ಯಕರ್ತರು ಕೆಆರ್ಎಸ್ನ ಕಾವೇರಿ ನೀರಾವರಿ ನಿಗಮದ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಸುಮಾರು 1 ತಾಸು ಪ್ರತಿಭಟನೆ ನಡೆಸಿ ಸರ್ಕಾರ ಮತ್ತು ಕಾವೇರಿ ನೀರಾವರಿ ನಿಗಮದ ವಿರುದ್ಧ ಘೋಷಣೆ ಕೂಗಿದರು. ರಾಜ್ಯ ಸರ್ಕಾರಕ್ಕೆ, ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅಧಿಕಾರಿಗಳಿಗೆ,
ಇದೇ ವೇಳೆ ರೈತ ಮುಖಂಡ ಎಎಲ್ ಕೆಂಪುಗೌಡ ಮಾತನಾಡಿ, ಕೆಆರ್ಎಸ್ ಜಲಾಶಯದಲ್ಲಿ ಸಾಕಷ್ಟು ನೀರು ಇದ್ದರೂ ನಾಲೆಗಳಿಗೆ ನೀರು ಹರಿಸದೆ ರೈತರಿಗೆ ದ್ರೋಹ ಬಗೆಯುತ್ತಿದ್ದಾರೆ. ಜಿಲ್ಲೆಯ ಜನಪ್ರತಿನಿಧಿಗಳು ಮೌನ ವಹಿಸಿದ್ದಾರೆ. ತಕ್ಷಣ ಎಲ್ಲಾ ನಾಲೆಗಳಿಗೆ ನೀರು ಹರಿಸಬೇಕು, ರೈತರು ಬೆಳೆದಿರುವ ಬೆಳೆಯನ್ನು ಉಳಿಸಬೇಕು ಎಂದು ಆಗ್ರಹಿಸಿದರು. ಕುಡಿಯೋಕ್ಕೂ ನೀರು ಬಿಟ್ಟಿಲ್ಲ, ಮೀನುಗಳು ಎಲ್ಲ ಸಾಯ್ತಾ ಇದಾವೆ, ಪ್ರಾಣಿ ಪಕ್ಷಿಗಳು ವೈಲ್ಡ್ ಲೈಫ್ ಆಕ್ಟ್ ಪ್ರಕಾರ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಇವರು ತಮಿಳುನಾಡಿಗೆ ನೀರು ಬಿಡೋ ಅಂತ ಆಸಕ್ತಿ, ನಮ್ಮ ರೈತರಿಗೆ ನೀರು ಬಿಡೋ ಅಂತ ಇಲ್ಲ. ದಯಮಾಡಿ ನೀರಾವರಿ ನಿಗಮದವರು ನಮಗೆ ಕುಡಿಯೋದಕ್ಕೆ ಎಲ್ಲಾ ನಾಲೆಗಳಿಗೂ ಜನ ಜಾನುವಾರುಗಳಿಗೆ ಕುಡಿಯೋದಕ್ಕೆ ನೀರನ್ನ ಬಿಟ್ಟು ರೈತರನ್ನ ಕಾಪಾಡಬೇಕು. ಅದ್ ಬಿಟ್ಬಿಟ್ಟು ಇವರು ತಮಿಳುನಾಡಿಗೆ ನೀರು ಬಿಡೋದು, ನಮ್ಮ ಕರ್ನಾಟಕಕ್ಕೆ ತಾರತಮ್ಯ ಮಾಡೋದು ಸರಿ ಇಲ್ಲ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಖಂಡಿಸ್ತೀನಿ. ನೀರು ಬಿಡಲಿಲ್ಲ ಅಂದ್ರೆ ನಿರಂತರವಾಗಿ ಮಾಡ್ತೀವಿ, ಬೇರೆ ರೀತಿ ಚಳುವಳಿ ಮಾಡ್ತೀವಿ ನಾವು. ನಮಗ್ ಗೊತ್ತು, ಚಳುವಳಿ ಮಾಡಿ 37 ವರ್ಷ ನಮಗೆ ಅನುಭವ ಇದೆ. ನಾವು ಮಾಡ್ತೀವಿ ಬೇರೆ ರೀತಿ ಹೋರಾಟಗಳು ನಾವು ಶುರು ಮಾಡ್ತೀವಿ. ಅದರಲ್ಲೂ ಜನಪ್ರತಿನಿಧಿಗಳು ಒಬ್ಬ ಎಂಎಲ್ಎ, 7 ಜನ MLA, ಒಬ್ರು MP, ಇಬ್ರು ಮಂತ್ರಿಗಳು ಎಲ್ಲ ಅವರೇ. ಯಾರು ತುಟಿಪಿಟಿಗೆ ಅವ್ರಿಗೇನು ಗೊತ್ತೇ ಇಲ್ವಾ, ಜ್ಞಾನೋದಯವೇ ಇಲ್ವಾ? ನೀರು ಬಿಡಬೇಕು, ಜನಗಳಿಗೆ ಜಾನುವಾರುಗಳು ನೀರು ಕುಡಿತಾರೆ, ಅವ್ರಿಗೆ ಮುಖ್ಯವಾಗಿ ನೀರು ಬಿಡಬೇಕು ಅನ್ನೋ ಪರಿಜ್ಞಾನವೇ ಇಲ್ವಾ? ಅದನ್ನ ನಾವು ರೈತ ಸಂಘ ಖಂಡಿಸ್ತೀವಿ, ಯಾರು ಮಾತಾಡಿಲ್ಲ. ಪ್ರತಿಭಟನೆಯಲ್ಲಿ ಕೆಟಿ ಗೋವಿಂದೇಗೌಡ, ಜಯರಾಮೇಗೌಡ, ಕೃಷ್ಣೇಗೌಡ, ಪಾಂಡು, ವಿಜಯ್ ಕುಮಾರ್, HL ಪ್ರಕಾಶ್ ಸೇರಿದಂತೆ ಇತರರಿದ್ದರು. ಮಿಮ್ಸ್ ವಾರ್ಷಿಕ ಕ್ರೀಡಾಕೂಟ ಮಿಮ್ಸ್ನ ಆವರಣದಲ್ಲಿ ನಡೆಯಿತು. ಕ್ರೀಡಾಕೂಟಕ್ಕೆ ಮಿಮ್ಸ್ನ ಪ್ರಭಾರ ನಿರ್ದೇಶಕರು ಹಾಗೂ ಪ್ರಾಂಶುಪಾಲರಾದ ಡಾಕ್ಟರ್ KM ಶಿವಕುಮಾರ್ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕ್ರೀಡೆ ಮಾನಸಿಕ ಹಾಗೂ ದೈಹಿಕ ಬಲವನ್ನು ವೃದ್ಧಿಸುತ್ತದೆ. ರೋಗ ರುಜಿನಗಳಿಂದ ದೂರಾಗಬೇಕಾದರೆ ದೈಹಿಕ ವ್ಯಾಯಾಮ ಅತ್ಯವಶ್ಯಕವಾಗಿದ್ದು ಪ್ರತಿಯೊಬ್ಬರೂ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ನೀಡುವಂತೆ ಸಲಹೆ ನೀಡಿದರು. ಒಂದು ಕಡೆ ಅದು ಒಂದು ಮಾನಸಿಕ ಹಾಗೂ ದೈಹಿಕವಾದಂತ ಒಂದು ಬಲವನ್ನ ನಮಗೆ ನೀಡುತ್ತದೆ. ಒಬ್ಬ ಉತ್ತಮ ಕ್ರೀಡಾಪಟು ಇವತ್ತಿನ ದಿನದಲ್ಲಿ ಮುಂಚೆ ಎಲ್ಲದಕ್ಕಿಂತ ಅದು ಪ್ರಸ್ತುತ. ಏಕೆಂದರೆ ಇವತ್ತಿನ ದಿನದಲ್ಲಿ ಹೆಚ್ಚು ಹೆಚ್ಚು ಈ ಒಂದು ರೋಗ ರುಜಿನಗಳು, ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತ, ಡಯಾಬಿಟೀಸ್, ಹೈಪರ್ಟೆನ್ಷನ್, ಕೊರೋನರಿ ಆರ್ಟರಿ ಡಿಸೀಸ್ ಅಂತ ನಾವುಗಳು ಏನು ಹೇಳ್ತಾ ಇದ್ದೀವಿ, ಅವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗುತ್ತಿರುವ ಮುಖ್ಯವಾದ ಕಾರಣ ನಮ್ಮ ಜನರಲ್ಲಿ ಇರುವಂತಹ ಒಂದು ಜಡತ್ವ ಅಥವಾ ಆಲಸ್ಯ. ಯಾವುದೇ ದೈಹಿಕ ಚಟುವಟಿಕೆಗಳಿದೆ ಅವರು, ಆದರೆ ಇವರುಗಳು ಈ ಒಂದು ರೋಗ ಹೆಚ್ಚು ಹೆಚ್ಚು ಜನ ತುತ್ತಾಗ್ತಾ ಇದ್ದಾರೆ. ಸೊ ಈ ಒಂದು ದೈಹಿಕವಾದಂತಹ ಒಂದು ವ್ಯಾಯಾಮ ಎಲ್ಲರಿಗೂ ಅವಶ್ಯಕ, ವಿದ್ಯಾರ್ಥಿಗಳಿಗೆ ಅಂತ ಅಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಇದು ಅವಶ್ಯಕತೆ ಇದೆ. ಪ್ರತಿಯೊಬ್ಬ ಸಾರ್ವಜನಿಕರು ಇದ್ರ ಬಗ್ಗೆ ಗಮನ ಹರಿಸಬೇಕು ಹಾಗೂ ತಮ್ಮ ತಮ್ಮ ಆರೋಗ್ಯವನ್ನು ಸಮೃದ್ಧಿ ಮಾಡಿಕೊಳ್ಳೋದ್ರ ಕಡೆ ನಿಟ್ಟಿನಲ್ಲಿ ಅವರು ಗಮನ ಕೊಡಬೇಕು. ಈ ಸಂದರ್ಭದಲ್ಲಿ ಗಣ್ಯರು ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಿ ಟ್ರೋಫಿಗಳನ್ನು ಅನಾವರಣಗೊಳಿಸಿದರು. ಹಾಗೂ ನೌರಿನ್ ಇವರು ಕೂಡ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದ ಫುಟ್ಬಾಲ್ ತಂಡವನ್ನು ಪ್ರತಿನಿಧಿಸಿ ನಮ್ಮ ಕಾಲೇಜಿನ ಈ ಒಂದು ಕೀರ್ತಿಯನ್ನು ಎತ್ತಿರ್ತಾರೆ. ಶ್ರೀನಿಧಿ ಎಸ್, ಥರ್ಡ್ ಇಯರ್ ಸ್ಟೂಡೆಂಟ್, ಇವರು ಸತತ 3 ವರ್ಷಗಳಿಂದಲೂ ಕೂಡ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಕ್ರಿಕೆಟ್ ತಂಡವನ್ನು ಪ್ರತಿನಿಧಿಸಿಕೊಂಡು ಬಂದಿರ್ತಾರೆ. ನಂತರ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದ ಕ್ರಿಕೆಟ್ ಪಟು ಕೃತಿ ಕೃಷ್ಣ ಅವರನ್ನು ಮಿಮ್ಸ್ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಹನುಮಂತ್ ಪ್ರಸಾದ್, ಡಾಕ್ಟರ್ ಜಿ ಶಿವಕುಮಾರ್, ಡಾಕ್ಟರ್ ರವೀಂದ್ರ ಬಿ ಗೌಡ, ಡಾಕ್ಟರ್ ರವಿ, ಡಾಕ್ಟರ್ ಸುರೇಶ್, ಡಾಕ್ಟರ್ ರಾಜೇಂದ್ರ, PR ಉಮೇಶ್ ಸೇರಿದಂತೆ ಇತರರಿದ್ದರು. ಪಾಂಡವಪುರ ತಾಲೂಕಿನ ಎಂ ಬೆಟ್ಟಹಳ್ಳಿ ಗ್ರಾಮದಲ್ಲಿ ಶ್ರೀ ಶಂಭಲಿಂಗೇಶ್ವರ ಹಬ್ಬವನ್ನು ಗ್ರಾಮಸ್ಥರು ಸಂಭ್ರಮದಿಂದ ಆಚರಿಸಿದರು. ಎಂ ಬೆಟ್ಟಹಳ್ಳಿ ಗ್ರಾಮದಲ್ಲಿ ನಡೆದ ಶ್ರೀ ಶಂಭುಲಿಂಗೇಶ್ವರ ಹಬ್ಬದಲ್ಲಿ ಶ್ರೀ ತ್ರಿನೇತ್ರ ಸ್ವಾಮೀಜಿ, ತಹಶೀಲ್ದಾರ್ ಪ್ರಮೋದ್ ಪಾಟೀಲ್, ಶ್ರೀರಂಗಪಟ್ಟಣ ಸರ್ಕಲ್ ಇನ್ಸ್ಪೆಕ್ಟರ್ ಯೋಗೇಶ್ ಪಾಲ್ಗೊಂಡು ದೇವರಿಗೆ ಪೂಜೆ ಸಲ್ಲಿಸಿದರು. ಶ್ರೀ ತ್ರಿನೇತ್ರ ಸ್ವಾಮೀಜಿ ಮಾತನಾಡಿ, ಹಬ್ಬ ಸಂಪ್ರದಾಯದಿಂದ ದೇಶದ ಸಂಸ್ಕೃತಿ ಮತ್ತಷ್ಟು ಪ್ರಜ್ವಲಿಸಲಿದೆ ಎಂದು ಕರೆ ನೀಡಿದರು. ಜಾತ್ರೆ ಅಂದ್ರೆ ಉತ್ಸವ ಅಂತ ಅಂದ್ರೆ ನಮ್ಮ ಅಂತರಂಗದಲ್ಲಿರುವಂತ ಆತ್ಮ ಉಲ್ಲಾಸ ಅಂತ ಅರ್ಥ. ದೇವರ ಕಾರ್ಯ ಮಾಡ್ತೀವಿ ಅಂತ ಅಂದ್ರೆ ನಿಮ್ಮೊಳಗಿರುವ ಆತ್ಮ ಆನಂದ ಆಗಬೇಕು. ಅದಕ್ಕೆ ಉಪನಿಷತ್ತಲ್ಲಿ ಅನ್ನಮಯ
ಪ್ರಾಣಮಯ, ಜೀವಮಯ, ಆನಂದಮಯ, ಪರಮಾನಂದಮಯ ಅಂತ ಉಪನಿಷತ್ ಹೇಳ್ತಾನೆ. ಆನಂದಮಯ ಅನ್ನೋದಕ್ಕೋಸ್ಕರ ದೇವರ ಕಾರ್ಯವನ್ನು ಮಾಡುವಂಥದ್ದು. ಈ ದೇವರ ಕಾರ್ಯ ಬಹಳಷ್ಟು ವರ್ಷಗಳಿಂದ ನಿಂತಿದ್ದಂಥ ಸಂದರ್ಭದಲ್ಲೂ ಇದು ಪ್ರಾರಂಭ ಆಯಿತು. ಇನ್ನೊಂದಿಷ್ಟು ಅಡಚಣೆಗಳು ಇದಾವೆ, ಅದೇನು ದೊಡ್ಡದಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ಈ ಸಂದರ್ಭದಲ್ಲಿ ಎಂ ಬೆಟ್ಟಹಳ್ಳಿ ಗ್ರಾಮದ ಯಜಮಾನರಾದ ಮಂಜುನಾಥ್, ದ್ಯಾವಪ್ಪ ಸೇರಿದಂತೆ ಅನೇಕರಿದ್ದರು. ಇಂದು ನಾನು ರಾಜಕೀಯವಾಗಿ ಯಾವುದೇ ಸ್ಥಾನಮಾನವನ್ನು ಪಡೆದಿದ್ದರೆ ಅದು ತಾಲೂಕಿನ ಜನತೆ ನನಗೆ ನೀಡಿರುವ ಆಶೀರ್ವಾದದ ಫಲವಾಗಿದೆ. ಜನತೆ ನನಗೆ ನೀಡಿರುವ ಅಧಿಕಾರವನ್ನು ಜನತೆಯ ಸೇವೆಗೆ ಬಳಸುತ್ತೇನೆ. ನಾನು ಶಾಸಕ, ಸಚಿವ, ನಂತರ ನಾನೇನಿದ್ದರೂ ತಾಲೂಕಿನ ಜನತೆಯ ವಿನಮ್ರ ಸೇವಕನಾಗಿದ್ದೇನೆ ಎಂದು ಸಚಿವರಾದ ನಾರಾಯಣಗೌಡ ಹೇಳಿದರು. ಕೆಆರ್ಪೇಟೆ ಪಟ್ಟಣದ ತಮ್ಮ ನಿವಾಸದ ಆವರಣದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸಮಾಜ ಸೇವಕನಾಗಿದ್ದ ನಾನು ಹೊಟ್ಟೆ ಬಟ್ಟೆಗಾಗಿ ಮುಂಬೈಗೆ ಹೋಗಿ 35 ವರ್ಷಗಳ ಕಾಲ ಅಲ್ಲಿಯೇ ನೆಲೆಸಿದ್ದೆ. ನನ್ನ ತಾಯಿ ಜನ್ಮಭೂಮಿಯ ಸೇವೆ ಮಾಡು, ಊರಿಗೆ ಹೋಗಿ ಬಡವರಿಗೆ ಸಹಾಯ ಮಾಡು ಎಂದು ಹೇಳಿದ ಹಿನ್ನೆಲೆಯಲ್ಲಿ ನನ್ನ ತಂದೆ ತಾಯಿಗಳಾದ ಪುಟ್ಟಮ್ಮ ಚಿಕ್ಕೇಗೌಡರ ಹೆಸರಿನಲ್ಲಿ ಟ್ರಸ್ಟ್ ಸ್ಥಾಪಿಸಿ ಸಮಾಜ ಸೇವೆ ಆರಂಭಿಸಿ ತಾಲೂಕಿನ ಜನತೆಯ ಆಶೀರ್ವಾದದ ಫಲದಿಂದ 3 ಬಾರಿ ಶಾಸಕನಾಗಿ ಆಯ್ಕೆಯಾಗಿ ನಾಡಿನ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಅವರ ಆಶೀರ್ವಾದದಿಂದ ಪೌರಾಡಳಿತ, ತೋಟಗಾರಿಕೆ ಹಾಗೂ ರೇಷ್ಮೆ ಸೇರಿದಂತೆ 3 ಪ್ರಮುಖ ಖಾತೆಗಳಿಗೆ ಸಚಿವನಾಗಿದ್ದೇನೆ. ರಾಜ್ಯ ವಿಧಾನಸಭೆಯ ಬಜೆಟ್ ಅಧಿವೇಶನ ನಡೆಯುತ್ತಿರುವುದರಿಂದ ನಾನು ನನ್ನ ಮೊಬೈಲ್ ಕರೆಗಳನ್ನು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ. ದಯಮಾಡಿ ಕಾರ್ಯಕರ್ತರು ಯಾರೂ ಬೇಸರ ಮಾಡಿಕೊಳ್ಳಬಾರದು ಎಂದು ಕೈಮುಗಿದು ಮನವಿ ಮಾಡಿದರು. ನಾಲ್ಕು ಐದು ಗಂಟೆ ಅಂಬರೀಷನ ತಮ್ಮ ವಾಸನ ಎಲ್ಲ ಕಾದಿದ್ರೆ ನನ್ನ ತಾಲೂಕಿನ ಜನ, ನನ್ನ ಜಿಲ್ಲೆಯ ಜನನ ಹೊರಗಡೆ ಕೂರಿಸಿ ನನ್ನ ಹೊರಗಡೆ ಕುಂತ್ಕೊಳ್ಳೋ ಅಧಿಕಾರಿಗಳ ಹತ್ರ ಮಾತಾಡೋದು ಮನ್ಸು ಬರಲ್ಲ. ಅದಕ್ಕೆ ಉತ್ಕೊಂಡು ಹೋಗ್ಕೊಂಡು ಬೇರೆ ಬೇರೆ ಕೂಡ ನಾನು ಮಾಹಿತಿಯನ್ನ ತಗೊಳ್ತಾ ಇದ್ದೇನೆ. ಅದಕ್ಕೋಸ್ಕರ ನನ್ನ ಕ್ಷಮೆಯನ್ನ ಕೇಳ್ತೀನಿ. ಯಾಕೆಂದ್ರೆ ನನಗೆ ಗೊತ್ತು, ನಾನು ಒಬ್ಬ ಬಡ ಕುಟುಂಬದಲ್ಲಿ ಹೊಟ್ಟೆ ಬಟ್ಟೆಗಾಗಿ ದೇಶ ಹೇಳಿದ್ದೀನಿ. ನಾನು ಈ ದಿನ ಮಂತ್ರಿ ಆಗಿದ್ದೀನಿ ಅಂತ ಹೇಳಿದ್ರೆ ಈ ತಾಲೂಕಿನ ಜನ್ಮಭೂಮಿಯ ಶಕ್ತಿ, ತಾಲೂಕಿನ ಜನ್ಮಭೂಮಿಯ ಶಕ್ತಿ, ಇನ್ನೆಲ್ಲರ ಶಕ್ತಿ ಎಂತ ಮರ್ಯಾದೆ ಆಗಲ್ಲ, ಸಾಧ್ಯನೇ. ಅದೇ ಅದೃಷ್ಟ ಹಾಕೊಂಡು ಬಂದಿದೆ ಮಾನ್ಯ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾದ್ರು. 4ನೇ ಸಾರಿ ಈ ತಾಲೂಕಲ್ಲ ಜಿಲ್ಲೆನೇ ಒಂದು ಉತ್ತಮ ಸ್ಥಾನ ತರಬೇಕು ಅಂತ ಅವ್ರ ಮನಸ್ಸಿನಲ್ಲಿದೆ. ಆ ಮನಸ್ಸಿನಲ್ಲಿರುವಂತ ಇದನ್ನ ನಾನು ಅವರ ಆಶೀರ್ವಾದದ ಮೂಲಕ ನಾನು ನೆರವೇರಿಸ್ತೇನೆ. ನಿಮ್ಮ ಆಶೀರ್ವಾದವನ್ನು ಬೇಕಾಗ್ತದೆ ಅಂತೇಳಿ ನೀವು ಹೆಚ್ಚಿಗೆ ಮಾತಾಡೋದಿಲ್ಲ. ನಾವು ಪ್ರತಿಯೊಂದು ಈ ಸದನ ಮುಗಿಯುವವರೆಗೆ ದಯವಿಟ್ಟು ತಾವು ಶ್ರಮಿಸಬೇಕಾಗಿದೆ. ಇದು ನನ್ನ ಗೌರವ ಅಲ್ಲ, ಮುಖ್ಯಮಂತ್ರಿಗಳ ಗೌರವ, ಈ ತಾಲೂಕಿನ ಗೌರವ. ಅದಕ್ಕೆ ನಾನು ರಿಟರ್ನ್ ಸ್ಟೇಟ್ಮೆಂಟ್ ಆಗಲಿ, ಅವ್ರಿಗೆ ಜವಾಬ್ ಕೊಡೋದಾಗ್ಲಿ, ಅದಕ್ಕೆ ಕಡಿಮೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ನಮ್ಮ ಮುಖ್ಯ ಮೀನು ಕೂತಿದ್ದೆ ತಾವು ದಯವಿಟ್ಟು ಜವಾಬ್ದಾರಿಗಳನ್ನು ತಗೊಳ್ಳಿ. ನೀವು ಏನು ಜವಾಬ್ದಾರಿ ತಗೊಂಡು ನಾನು ನಿಭಾಯಿಸ್ತೀನಿ. ನಾನು ನಿಮಗೂ ಕೆಲವು ರಾಜಕಾರಣಿಗಳಾಗಿರೋದ್ರಿಂದ ನಿಮಗೂ ಗೊತ್ತಿದೆ. ಏನೇ ಇದ್ರು ದಿವಸಕ್ಕೆ 2-3 ಗಂಟೆ ಕಾಲ, ನಾನು ಬೆಳಗ್ಗೆ 1 ಗಂಟೆ ಕಾಲ, ಮಧ್ಯಾಹ್ನ 1 ಗಂಟೆ ಕಾಲ, ಸಾಯಂಕಾಲ 3 ಗಂಟೆ ಕಾಲ ನನ್ನ ಟೈಮ್ ಕೊಡ್ತೀನಿ. ನಮ್ಮ ತಾಲೂಕೆಲ್ಲ ಜಿಲ್ಲೆಗೆಲ್ಲ ಸ್ಟೇಟ್ಮೆಂಟ್ ಕೊಡ್ಬೇಕಾಗ್ತದೆ. ಅದನ್ನ ನಿಮ್ಮ ನಾನು ಹಿಂದೆ ಒಂದು ತಾಲೂಕಿನ ನಾರಾಯಣಗೌಡ ನಾರಾಯಣಗೌಡ ನಿಮ್ಮ ಕೆಆರ್ಪೇಟೆ ತಾಲೂಕಿನ ಮಗನೇ. ಮುಂಬೈ ಬಗ್ಗೆ ಚರ್ಚೆ ಹೆಚ್ಚಿದ್ದಾರೆ, ಮುಂಬೈಯಲ್ಲಿ ನಾನು ಈ ಸ್ಥಾನ ಪಡೀಲಿಕ್ಕೆ ಆಗ್ತದೆ. ನಿಮ್ಗೆಲ್ಲ ಗೊತ್ತು, ಹೊಟ್ಟೆ ಬಟ್ಟೆಗಾಗಿ ಮುಂಬೈ ಹೋದರು, ಅಲ್ಲಿ ಸಂಪಾದನೆಯನ್ನು ಮಾಡಿ ಕನ್ನಡಿಗರನ್ನು ಒಗ್ಗೂಡಿ ಪುನಃ ಬಂದು ಈ ತಾಲೂಕಿನ ಸೇವೆ ಮಾಡುವಂತ ಭಾಗ್ಯ ಜನ್ಮಭೂಮಿ ಕೊಟ್ಟಿದೆ. ಯಾಕೆಂದ್ರೆ ಮುಂಬೈನ ಮರೆಯಕ್ಕಾಗಲ್ಲ. 27 ಲಕ್ಷ ಕನ್ನಡಿಗರಿದ್ದಾರೆ, 27 ಲಕ್ಷ ಕನ್ನಡಿಗರಿದ್ದಾರೆ. ಅವರು ಸಹ ಬೆಳಿಗ್ಗೆ ಸಾಯಂಕಾಲ ಕನ್ನಡದ ಬಗ್ಗೆ ಹೋಗ್ತಾ ಇದ್ದಾರೆ, ಕನ್ನಡವನ್ನೇ ಕೊಂಡಾಡ್ತಾ ಇದ್ದಾರೆ. ನಾವು ತಪ್ಪಿಕೊಳ್ಳೋದು ಬೇಡ. ಅನ್ನ ಕೊಟ್ಟಂತ ಜನ್ಮಭೂಮಿ ಇದು, ನಮ್ಗೆ ಜನ್ಮ ಕೊಟ್ಟಂತ ಭೂಮಿ ಅನ್ನ ಕೊಟ್ಟಂತ ಏನು ಮಾತಾಡಿದ್ರೆ ಆದ್ರೂ ನಮ್ಮ ಶರೀರದಲ್ಲಿ ಪ್ರತಿಯೊಂದು ಕನ್ನಡವೇ ತುಂಬಿದೆ. ಎಲ್ಲಾ ರಾಜಕಾರಣಿಗಳು ಯಾರು ಟೀಕೆ ಮಾಡ್ತಾರೆ, ಎಲ್ಲ ಮುಂಬೈಗೆ ಬಂದೇ ಬರ್ತಾರೆ. ಮುಂಬೈ ಏನು ಹೊರಗೂ ದೇಶ ಏನಲ್ಲ, ನಮ್ಗೂ ಅವ್ರಿಗೂ ಇಡೀ ಜಾಸ್ತಿ ಸಂಬಂಧ ಇದೆ. ನಮಗೆ ತಪ್ಪು
ಕಾರ್ಯಕ್ರಮದಲ್ಲಿ ಮನ್ಮೂಲ್ ನಿರ್ದೇಶಕ ಕೆಜೆ ತಮ್ಮಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿ ಜವರಾಯಿಗೌಡ, ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷ ಚನ್ನನಿಂಗೇಗೌಡ, ತಾಲೂಕು ಭ್ರಷ್ಟ ವಿರೋಧಿ ಜಾಗೃತಿಯ ಸಮಿತಿಯ ಅಧ್ಯಕ್ಷ ಗೂಡೆ ಹೊಸಳ್ಳಿ ಜವರಾಯಿಗೌಡ, ಕೆವಿ ಅರುಣ್ ಕುಮಾರ್, ಜೆಟು ಸಿಂಗ್, ರಾಜ್ ಪುರೋಹಿತ್, ಕೆಎಸ್ ರಾಮೇಗೌಡ, ಕೆಆರ್ ಹೇಮಂತ್ ಕುಮಾರ್, ಬೂಕಹಳ್ಳಿ ಹರೀಶ್, ಶೀಳನೆರೆ ಭರತ್ ಕುಮಾರ್ ಸೇರಿದಂತೆ ನೂರಾರು ಜನರು ಭಾಗವಹಿಸಿದ್ದರು. ಜಿಲ್ಲೆಯ ಜೀವನಾಡಿ ಮೈಶುಗರ್ ಕಾರ್ಖಾನೆ ಕಳೆದ 3 ವರ್ಷಗಳಿಂದ ಸ್ಥಗಿತಗೊಂಡಿರುತ್ತದೆ. ಆದ್ದರಿಂದ ಕಾರ್ಖಾನೆಯನ್ನು ಖಾಸಗಿಯವರಿಗೆ ನೀಡಿ 2020-21 ಸಾಲಿಗೆ ಕಾರ್ಖಾನೆಯನ್ನು ಪ್ರಾರಂಭಿಸಬೇಕೆಂದು ಶಂಕರ್ ನಾರಾಯಣ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸರ್ಕಾರ ಮೈಸೂರು ಕಂಪನಿಯ ಶುಗರ್ ಫ್ಯಾಕ್ಟರಿಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಇದೇ ಜನವರಿ ತಿಂಗಳಿನಲ್ಲಿ ಕಂಪನಿಯ ಆವರಣದಲ್ಲಿ ಅಂದಿನ ಸಚಿವರು ಸಭೆ ಸೇರಿ ಪರಿಸ್ಥಿತಿಯನ್ನು ಅವಲೋಕಿಸಿ ಜನವರಿ ಕೊನೆಯ ಹಂತದಲ್ಲಿ ಫ್ಯಾಕ್ಟ್ರಿಯನ್ನು ಪ್ರಾರಂಭ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಏನು ತೀರ್ಮಾನ ತಗೊಳ್ಬೇಕೋ ಅದನ್ನು ಮುಖ್ಯಮಂತ್ರಿ ಹತ್ರ ಮಾತಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿ ಹೋದರು. ಆದರೆ ಜನವರಿ ಕಳೀತು, ಫೆಬ್ರವರಿ ಕಳೀತು, ಮಾರ್ಚ್ ಕಳೀತಾ ಇದೆ. ಯಾವ ಉದ್ದೇಶದಿಂದ ಸರ್ಕಾರ ಕಂಪನಿಯನ್ನು ಪ್ರಾರಂಭ ಮಾಡಿಸೋದ್ರ ಬಗ್ಗೆ ರೈತರಿಗೆ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ವ್ಯವಸ್ಥೆಲುವೇ ಹಿಂದೆ ಬಿದ್ದಿದೆ ಅಂತ ನಾವು ಅದನ್ನು ಅಂದ್ಕೊಂಡಿದ್ದೀವಿ. ಇವತ್ತಿನ ಕಂಪನಿಯ ಪರಿಸ್ಥಿತಿಯನ್ನು ನೋಡಿದ್ರೆ ಎಲ್ಲ ಸರ್ಕಾರಗಳು 100 ಕೋಟಿಯಷ್ಟು ಹಣನ ಕಂಪನಿಯ ದುರಸ್ತಿಗೋಸ್ಕರ ಕೊಟ್ಟಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕಂಪನಿ ದುರಸ್ತಿ ಕಾರ್ಯ ಸಮರ್ಪಕವಾಗಿ ನಡೆಯದೆ ರೈತರಿಗೆ ಬಹಳ ತೊಂದರೆ ಅಂತ ಶುರುವಾಗಿದೆ. ಅದರಲ್ಲೂ 3-4 ವರ್ಷದಿಂದ ಕಂಪನಿ, ತಮಗೆಲ್ಲರೂ ಗೊತ್ತಿರತಕ್ಕಂಥ ವಿಷಯ, 1 ಲಕ್ಷ 2 ಲಕ್ಷ ಇಷ್ಟನ್ನು ಮಾತ್ರ ಅರಿಯುವಂಥ ಒಂದು ವ್ಯವಸ್ಥೆ ಆಗಿ ರೈತರು ಬೇರೆ ಫ್ಯಾಕ್ಟ್ರಿಗಳಿಗೆ ಕಬ್ಬನ್ನು ಸಪ್ಲೈ ಮಾಡಿ ಅವರ ಜಮೀನಲ್ಲಿ ಇರತಕ್ಕಂಥ ಕಬ್ಬನ್ನು ಖಾಲಿ ಮಾಡತಕ್ಕಂಥದ್ದೇ ಒಂದು ದೊಡ್ಡ ಇತಿಹಾಸನ ಅವರು ಸೃಷ್ಟಿ ಮಾಡ್ದಂಗಾಗಿದೆ. ಈ ಇಂಥ ಸಂದರ್ಭದಲ್ಲಿ ಸರ್ಕಾರ ಖಾಸಗಿ ಕಂಪನಿಯವರಿಗೆ ಲೀಸ್ ಮೇಲೆ ಕೊಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತೀವಿ. ಅದರ ಜೊತೆಗೆ ಕಂಪನಿಯಲ್ಲಿ ಎಷ್ಟೇ ದುಡ್ಡು ಕೊಟ್ಟರೂ ಆ ಕಂಪನಿ ದುರಸ್ತಿ ಕಾರ್ಯ ಸರಿಯಾಗಿ ನಡೀಲಿಲ್ಲ, ಏನಾದರೂ ಸ್ವಲ್ಪ ತೊಂದರೆ ಆಯಿತು ಅಂತ ಹೇಳಿದ್ರೆ ಆಕ್ಕೆ ಸಂಬಂಧಪಟ್ಟಂಗೆ ಕೆಲವರು ಮೆಟೀರಿಯಲ್ಗಳನ್ನ ಪರ್ಚೇಸ್ ಮಾಡಬೇಕಾದ್ರೆ ಮೇಲಧಿಕಾರಿಗಳ ಹತ್ರ ಹೋಗ್ಬೇಕು, ಮೇಲಧಿಕಾರಿಗಳ ಹತ್ರ ಕೇಳಬೇಕು, ಅಲ್ಲಿಂದ ಅವರು ಸ್ಯಾಂಕ್ಷನ್ ಆಗಿ ಬಂದು ಫ್ಯಾಕ್ಟ್ರಿ ಶುರು ಮಾಡಬೇಕು ಅಂತಂದರೆ ಸುಮಾರು ಕಾಲನೇ ಹಿಡಿತದೆ. 2 ದಿವಸ 3 ದಿವಸ 4 ದಿವಸ 15 ದಿವಸ ಆಗಿರ್ತಕ್ಕಂಥದ್ದು ಗೊತ್ತಿದೆ. ಅದೇ ಪ್ರೈವೇಟ್ ಫ್ಯಾಕ್ಟ್ರಿಗಳಲ್ಲಿ ಆ ಒಂದು ಪರಿಸ್ಥಿತಿ ಆದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳೇನಿರ್ತಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತಾರೆ, ಯಾತಕ್ಕೋಸ್ಕರ ಫ್ಯಾಕ್ಟ್ರಿ ಈ ಥರ ಆಯಿತು, ಪ್ರಾಬ್ಲಮ್ ಆಯಿತು ಅಂತ. ಆ ವ್ಯವಸ್ಥೆ ಇಲ್ಲಿಲ್ಲ. ಎಲ್ಲ ನಮ್ಮ ಕಂಪ್ನಿಯಲ್ಲಿ 1-4 ಗುಂಪುಗಾರಿಕೆ, ಜೊತೆಗೆ ಯಾರು ಅಧಿಕಾರಿಗಳು ಬರ್ತಾರೆ ಆ ಅಧಿಕಾರಿಗಳ ಪರವಾಗಿ ಒಂದು ಗುಂಪು ಶುರು ಆಯ್ತದೆ. ಈ ಒಂದು ಪರಿಸ್ಥಿತಿ ಇರುವಾಗ ನಮ್ಮ ಫ್ಯಾಕ್ಟ್ರಿನ ಸರ್ಕಾರ ಯಾವ ಕಾರಣಕ್ಕೂ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇನ್ನೊಂದು ಮಾತನ್ನ ನಿಮ್ಗೆ ಹೇಳಕ್ಕೆ ಇಚ್ಛಪಡ್ತೀನಿ. ಪಾಂಡುಪುರ ಫ್ಯಾಕ್ಟ್ರಿನ ಕುಮಾರಸ್ವಾಮಿ ಅವರು ಇದ್ದಂಥ ಸಂದರ್ಭದಲ್ಲಿ ಕೊತ್ತಾರಿ ಅವ್ರಿಗೆ ಅಂತ ಕಾಣ್ತದೆ ವಹಿಸಿದ್ದು, ಅವರು 1 ವರ್ಷ ಫ್ಯಾಕ್ಟ್ರಿನ ರನ್ ಮಾಡಿದ್ರು. ಆ ಸಂದರ್ಭದಲ್ಲಿ ಎಲ್ಲ ಪೇಪರ್ಗಳಲ್ಲೂ ಅವರು ಫ್ಯಾಕ್ಟ್ರಿನಲ್ಲಿ ಬೇಕಾದಷ್ಟು ಸಾಮಾನುಗಳನ್ನ ತುಂಬಿಕೊಂಡು ಹೊಟ್ಟೋದ್ರು, ಅದನ್ನು ಫ್ಯಾಕ್ಟ್ರಿನ ಹಾಳು ಮಾಡಿದ್ದಾರೆ ಅಂತನೂ ಒಂದು ಮಾತು ಎಲ್ಲ ಕಡೆಯೂ ಕೇಳಿಬಂತು. ಆದರೆ ಆವತ್ತು ಫ್ಯಾಕ್ಟ್ರಿ ಒಳ್ಳೆ ಕೆಲಸನ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿ ರೈತರ ಸಮಸ್ಯೆಗೆ ಏನೂ ಪ್ರಾಬ್ಲಮ್ ಆಗದೇ ನಡೆದಿದೆ. ಗೋಷ್ಠಿಯಲ್ಲಿ ಚಿಕ್ಕಬೋರೇಗೌಡ, ರಾಜು, ಕೃಷ್ಣಪ್ಪ, ಶೇಖರ್, ನಾರಾಯಣ ಸ್ವಾಮಿ, ಪುಟ್ಟಸ್ವಾಮಿ ಇದ್ದರು. ಭಾರತೀನಗರ ಸಮೀಪದ ಬೊಮ್ಮ ಸಮುದ್ರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪರಿಸರ ಜಾಗೃತಿ ವೇದಿಕೆ ವತಿಯಿಂದ ನಡೆದ ಪರಿಸರ ಉಳಿಸಿ ಆಂದೋಲನಾ ಕಾರ್ಯಕ್ರಮಕ್ಕೆ ಪ್ರಜಾಪ್ರಿಯ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ತೊರೆಬೊಮ್ಮನಹಳ್ಳಿ ವೆಂಕಟೇಶ್ ಗಿಡ ನೀಡುವುದರ ಮೂಲಕ ಚಾಲನೆ ನೀಡಿದರು.
ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಭವಿಷ್ಯದಲ್ಲಿ ಜನರ ಜೀವನ ಸಮೃದ್ಧಿಯಿಂದ ಕೂಡಿರಬೇಕಾದರೆ ಎಲ್ಲರೂ ಪರಿಸರ ಸಂರಕ್ಷಣೆ ಮಾಡಬೇಕು. ಭೂಮಿಯ ಮೇಲೆ ಜೀವರಾಶಿಗಳು ಬದುಕಲು ಪರಿಸರ ಅಗತ್ಯವಾಗಿದ್ದು ಎಲ್ಲರೂ ಪರಿಸರ ಉಳಿಸುವ ನಿಟ್ಟಿನಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸುವ ಹವ್ಯಾಸ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ಕಾರ್ಬತ್ತ ಐನ್ಬತ್ತ ಅಂದ್ಬಿಟ್ಟು ಎರಡು ತರ ಬೆತ್ತವನ್ನ ನೆಡ್ತಿದ್ರು, ಇವತ್ತು ಕಾರ್ಬತ್ತ ಮಾತ್ರ ನೆಡ್ತಾರೆ, ಐನ್ಬತ್ತ ಎಲ್ಲಿ ನೆಡ್ತಾ ಇದ್ದಾರೆ. ವರ್ಷಕ್ಕೆ ಎರಡು ಬೆಳೆ ಬೆಳೆದ್ರು ಕೂಡ ಇವತ್ತು ಒಂದು ಬೆಳೆ ಬೇಕು ಬಂದ್ಬಿಟ್ಟಿದೆ. ಮಾರ್ಲಮಿಗೆ ಗೌರಿ ಹಬ್ಬಕ್ಕೆ ನಾಟಿನಿಟ್ಟು ಮಾರ್ಲಮಿಗೆ ಕಳೆ ಕೀಳ್ತಿದ್ರು, ಈಗ ಮಾರ್ಲಮಿಗೆ ಕಳೆ ಮಾರ್ಲಮಿಗೆ ನಾಟಿ ನೆಡುವಂಗಾಗಿದೆ. ಇಂಥ ಸಮಾಜದಲ್ಲಿ ನಾವೀಗ ಇವತ್ತಿದ್ದೀವಿ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಪೀಳಿಗೆಗೆ ನಿಮಗೋಸ್ಕರ ಎಲ್ಲರೂ ಕೂಡ ನಿಮ್ಮ ಮುಂದಿನ ಪೀಳಿಗೆಗೋಸ್ಕರನಾದರೂ ಕೂಡ ಗಿಡಗಳನ್ನು ನೆಡಿ. ಮತ್ತು ಪತ್ರಿಕೆಗಳನ್ನು ಯಾಕೆ ವಿತರಿಸ್ತೀವಿ ಅಂತೇಳಿದ್ರೆ, ಎಸ್ ಎಲ್ ಸಿ ಮಕ್ಕಳಿಗೆ, ಅದರಲ್ಲಿ ಎಸ್ ಎಲ್ ಸಿ ಮಕ್ಕಳಿಗೆ ಶಿಕ್ಷಣ ಮಾರ್ಗದರ್ಶಿ ಮಾರ್ಗಸೂಚಿ ಅಂತ ಒಂದು ಕೊನೆಯ ಹತ್ತನೇ ಭಾಗದ ಹತ್ತನೇ ಪೇಜಲ್ಲಿ ಇರ್ತಿತ್ತು. ಯಾಕೆಂದರೆ ಅದು ಎಸ್ ಎಲ್ ಸಿ ಮಕ್ಕಳಿಗೆ ಒಂದು ಪಾಠದ ದಿನ ಒಂದು ದಿನಕ್ಕೆ ಒಂದು ವಿಷಯದ ಒಂದು ಪಠ್ಯದ ಬಗ್ಗೆ, ಅದು ಯಾವುದು ಮ್ಯಾಥ್ಸ್ ಆಗಿರ್ಬೋದು ಸೈನ್ಸ್ ಆಗಿರ್ಬೋದು, ಆ ವಿಷಯದ ಬಗ್ಗೆ ಏನು ಮುಂದಿನ ಎಕ್ಸಾಮ್ಗೆಲ್ಲ ಬರ್ತಿದೆ ಅದನ್ನು ಆಯ್ದಲ್ಲಿ ಅದರಲ್ಲಿ ಖಂಡಿತವಾಗಿ ಬರ್ತವೆ ಅಂತ ಹೇಳಿ ಅದನ್ನು ಕೊಡ್ತಿದ್ರು. ಅದಕ್ಕೋಸ್ಕರ ಸರ್ಕಾರಿ ಶಾಲೆ ಮಕ್ಕಳು ಪ್ರೈವೇಟ್ ಶಾಲೆ ಮಕ್ಕಳಿಗಿಂತ ಯಾವುದರಲ್ಲೂ ಕಮ್ಮಿ ಬರಬಾರ್ದು. 100% ರಿಸಲ್ಟು ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಬರಬೇಕು. ಸರ್ಕಾರಿ ಶಾಲೆಗಳನ್ನು ಇವತ್ತು ಉಳಿಸ್ಬೇಕು ಅಂತ ಹೇಳಿ ಇವತ್ತು ಎಲ್ಲ ಸರ್ಕಾರಿ ಶಾಲೆಗಳಿಗೂ ಕೂಡ ಪೇಪರ್ಗಳನ್ನ ವಿತರಿಸ್ತಾ ಬರ್ತಾರೆ. ತಮ್ಮಣ್ಣವರು ವಿಚಾರಿಸ್ತಾ ಇದ್ರು, ಈ ವರ್ಷ ನಾನು ನಿಮ್ಮ ಶಾಲೆಗೆ, ನಮ್ಮ ಬೊಬ್ಬಸಂದ್ರ, ನಾನು ಇಲ್ಲೇ ಪಕ್ಕದ ಗ್ರಾಮದವನು, ಬೊಮ್ಮನಹಳ್ಳಿಯವನು, ನಮ್ಮ ಶಾಲೆಗೂ ವಿಚಾರಿಸಿ ಇವತ್ತೆಲ್ಲರೂ ಕೂಡ ಎಲ್ಲರೂ ವಿಚಾರಿಸ್ತಾ ಇದ್ದಾರೆ. ಅದೇ ರೀತಿ ಮಡ ಬೊಬ್ಬಸಂದ್ರ ಗ್ರಾಮದಲ್ಲೂ ಕೂಡ ಇವತ್ತು ವಿತರಿಸಬೇಕು ಅಂತೇಳಿ ಎಸ್ ಎಲ್ ಸಿ ಮಕ್ಕಳಿಗೆ, ನಮ್ಮದು ಸತೀಶ್ ಅಣ್ಣವ್ರು ಹೇಳಿದಾಗೆ ನಮ್ದು ಏನಿಲ್ಲ, ಎಲ್ಲ ಸತೀಶ್ ಅಣ್ಣವರ ಮಾರ್ಗಸೂಚಿಯಲ್ಲೇ ಇವತ್ತು ನಡೀತಾರ್ತಕ್ಕಂತ. ಇದೇ ವೇಳೆ ಪರಿಸರ ಜಾಗೃತಿ ವೇದಿಕೆಯ ಅಧ್ಯಕ್ಷ ಅಣ್ಣೂರು ಸತೀಶ್ ಮಾತನಾಡಿ, ಪ್ರಕೃತಿಯ ಸಂಪತ್ತಿನ ಮೇಲೆ ಭೂಮಾಲಿನ್ಯ, ಜಲಮಾಲಿನ್ಯ, ವಾಯುಮಾಲಿನ್ಯ ಹೆಚ್ಚಾಗುತ್ತಿದೆ. ಜನರು ಉಸಿರಾಟದ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅತಿವೃಷ್ಟಿ ಅನಾವೃಷ್ಟಿಯಿಂದ ಬರಗಾಲ ಆವರಿಸುತ್ತಿದೆ. ಹೀಗಾಗಿ ಜನರು ಜಾಗೃತರಾಗಬೇಕು, ಜೊತೆಗೆ ಮರಗಳನ್ನು ಕಡಿಯುವುದನ್ನು ನಿಲ್ಲಿಸಬೇಕು, ಅರಣ್ಯ ಬೆಳೆಸಬೇಕು ಎಂದು ಸಲಹೆ ನೀಡಿದರು. ಇವತ್ತು ಪರಿಸರ ನಾಶ ಆಗ್ತಾ ಇದೆ. ನೀವು ಸಾವಯವ ಬಿಟ್ಟಿದ್ದೀವಿ, ಕೈ ಬಿಟ್ಟಿದ್ದೀವಿ, ಎಲ್ಲ ರಾಸಾಯನಿಕ ಗೊಬ್ಬರದಲ್ಲಿ ಬೆಳೆಗಳನ್ನ ಬೆಳ್ಕೊಂಡು ಮತ್ತೆ ಪರಿಸರಗಳನ್ನ ಹಾಳು ಮಾಡಿಕೊಂಡು ನಾವು ಪೂರ್ವಿಕರು ಕಟ್ಟಿದಂಥ ಮರಗಳನ್ನ ಹಾಳು ಮಾಡ್ತಾ ಇಲ್ವಾ ನಾವು? ಯಾರಾದರೂ ಮರಗಿಡಗಳನ್ನ ಬೆಳೆಸ್ತಾ ಇದ್ದೀವ? ಆ ಉದ್ದೇಶದಿಂದನೇ ಇವತ್ತು ಪರಿಸರ ಜಾಗೃತಿ ವೇದಿಕೆಯಿಂದ ತಮಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಏಕೆಂತಂದರೆ ಇವತ್ತು ನೀವು ಒಂದೊಂದು ಗಿಡಗಳನ್ನೂ ನೆಟ್ಟಿದ್ರು ಕೂಡ ನಿಮ್ಮ ಗ್ರಾಮದಲ್ಲಿ ಎಷ್ಟೋ ಪರಿಸರನ ಅಭಿವೃದ್ಧಿ ಕಾಣ್ಬೋದು, ಉತ್ತಮ ವಾತಾವರಣ ಕಾಣ್ಬೋದು ಅಲ್ವಾ? ದಯಮಾಡಿ ಮಕ್ಕಳ, ನೀವು ನಿಮ್ಮ ತಂದೆ ತಾಯಿಗಳಿಗೆ ನಮಗೆ ಫಿಲಮ್ ಕರ್ಕೊಂಡೋಗಿ, ನಮಗೆ ಗೋಬಿ ಮಂಜೂರಿ ಕೊಡಿಸಿ, ಪಾನಿಪುರಿ ಕೊಡಿಸಿ ಅನ್ನೋದನ್ನ ಬಿಟ್ಟು ಒಂದು ಗಿಡ ಕೊಡಿಸಿ ಅಂತ ನಿಮ್ಮ ಪೋಷಕರಲ್ಲಿ ಕೇಳಿಕೊಂಡು ನಿಮ್ಮ ತಂದೆ ತಾಯಿ ಹೆಸರುಗಳಲ್ಲಿ ಒಂದೊಂದು ಗಿಡಗಳನ್ನ ನೀಡಿ, ಅದು ನಿಮಗೆ ತೃಪ್ತಿ ತರುತ್ತೆ, ಜೊತೆಗೆ ಅದು ಮುಂದಿನ ದಿನಗಳಲ್ಲಿ ಅದು ನಿಮಗೆ ಫಲ ನೀಡುತ್ತೆ. ಹಾಗಾಗಿ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಪರಿಸರ ನಾಶ ಆಗ್ತಾ ಇದೆ. ಇವತ್ತು ಸಕಾಲಕ್ಕೆ ಮಳೆ ಆಗ್ತಾ ಇಲ್ಲ ಅಲ್ವಾ ಮಕ್ಕಳ? ವ್ಯತ್ಯಾಸಗಳಾಗ್ತಾ ಇದೆ ಎಲ್ಲ, ಪ್ರತಿಯೊಂದು ಆಹಾರಗಳು ಸರಿಯಾದ ಸಮರ್ಪಕವಾಗಿ ಸಿಗ್ತಾ ಇಲ್ಲ ಅಲ್ವಾ ಮಕ್ಕಳ? ಸಾಲುಮರ ತಿಮ್ಮಕ್ಕನ ಹೆಸರು ಕೇಳಿದಿರಾ? ಹಾ, ಹಾಗಾಗಿ ಸಾಲುಮರ ತಿಮ್ಮಕ್ಕ ಅವಿದ್ಯಾವಂತೆ ಆದರೂ ಕೂಡ ಅವರು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ಅಂತಂದ್ರೆ, ಇವತ್ತು ಅವರು ಮಾಡಿರುವಂತಹ ಸೇವೆ ಏನು, ಯಾವ ಸೇವೆ, ಪರಿಸರದ ಬಗ್ಗೆ ಇರುವಂತಹ ಕಾಳಜಿ ಸೇವೆ, ಅವ್ರ ಪರಿಸರದ ಬಗ್ಗೆ ಬಹಳಷ್ಟು. ಇದೇ ವೇಳೆ ಮುಖ್ಯ ಶಿಕ್ಷಕಿ ಮಂಗಳಾ ಎಂ ಭಟ್, ಪರಿಸರ ಜಾಗೃತಿ ವೇದಿಕೆ ಪ್ರಧಾನ ಕಾರ್ಯದರ್ಶಿ ಮಣಿಗೆರೆ ರಾಮಚಂದ್ರೇಗೌಡ, ಪ್ರಜಾಪ್ರಿಯ ಸೇವಾ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ನಂದನ್, ಕರಡಕೆರೆ ಯೋಗೇಶ್, ಅಂಬರಹಳ್ಳಿ ಆನಂದ್, ಗೌಡಯ್ಯನದೊಡ್ಡಿ ಬಲ್ಲೇಗೌಡ ಸೇರಿದಂತೆ ಇತರರಿದ್ದರು. ಕೊನ್ನಾಪುರ, ಸಿದ್ದಾಪುರ, ಕದಂಪುರ ಗ್ರಾಮಗಳಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ನೂತನವಾಗಿ ನಿರ್ಮಿಸಿದ ಅಂಗನವಾಡಿ ಕಟ್ಟಡಗಳನ್ನು ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಉದ್ಘಾಟಿಸಿದರು. ಅಂಗನವಾಡಿ ಕಟ್ಟಡವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಮಕ್ಕಳ ಶ್ರೇಯಾಭಿವೃದ್ಧಿಗೆ ಮತ್ತು ಪೌಷ್ಟಿಕ ಆಹಾರ ಸಿಗುವುದಕ್ಕೆ ಮತ್ತು ಗರ್ಭಿಣಿಯರಿಗೆ ಬಾಣಂತಿಯರಿಗೆ ಸಹ ಪೌಷ್ಟಿಕ ಆಹಾರ ವಿತರಿಸಲು ಅನುಕೂಲವಾಗುತ್ತದೆ ಎಂದು ಇಂತಹ ಅಂಗನವಾಡಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಇದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ನಮ್ಮ ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಮತ್ತು ಬಾಣಂತಿಯರಿಗೆ
ವಿಶೇಷ ಪೌಷ್ಟಿಕ ಆಹಾರ ಕೂಡ ನಮ್ಮ ಅಂಗನವಾಡಿ ಕೇಂದ್ರಗಳು ಇವತ್ತು ಮಾಡತಕ್ಕಂಥದ್ದು ವಿಶೇಷತೆ ನಮ್ಮ ಕಲ್ಯಾಣ ನಮ್ಮ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಇವತ್ತು ಈ ಕಾರ್ಯಕ್ರಮ ಬಹುಶಃ ನಿನ್ನೆ ಬಹಳ ಚೆನ್ನಾಗಿ ತಯಾರಿ ಮಾಡಿಕೊಂಡಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಕೆಲವು ಕಾರಣದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಡ್ಯಕ್ಕೆ ಬಂದಿದ್ದರಿಂದ ಕುಮಾರಸ್ವಾಮಿ ಅವರು ಈ ಕಾರ್ಯಕ್ರಮವನ್ನು ಮುಂದಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇವತ್ತು ವಿಶ್ವ ಮಹಿಳಾ ದಿನಾಚರಣೆ ಕೂಡ ಈ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ನಮ್ಮೆಲ್ಲ ತಾಲೂಕಿನ ಮಹಿಳೆಯರಿಗೆ ನಾನು ಮಹಿಳಾ ದಿನಾಚರಣೆಯ ಮಹಿಳಾ ದಿನದ ಶುಭಾಶಯಗಳನ್ನ ಕೋರಲಿಕ್ಕೆ ಬಯಸಿದೆ. ಯಾಕೆಂದರೆ ಇವತ್ತು ಮಹಿಳೆಯರು ಬಹಳ ಮುಂಚೂಣಿಯಲ್ಲಿದ್ದ ಸಮಾಜ ಆ ಮುಂಚೂಣಿಯಲ್ಲಿ ಇದರ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮಹಿಳೆಯರು ಇವತ್ತು ತೊಡಗಿಸಿಕೊಳ್ತಾ ಇದ್ದಾರೆ. ಇವತ್ತು ಪೊಲೀಸ್ ಇಲಾಖೆಗೆ ಸೇರ್ತಾನೆ ಇರಲಿಲ್ಲ, ಮತ್ತೆ ಬಸ್ನಲ್ಲಿ ಕಂಡಕ್ಟರ್ ಆಗ್ತಾ ಇರಲಿಲ್ಲ, ಡ್ರೈವರ್ಗಳು ಆಗ್ತಾ ಇರಲಿಲ್ಲ, ಮಿಲಿಟ್ರಿಗೆ ಸೇರ್ತಾ ಇರಲಿಲ್ಲ, ಆರೋಗ್ಯ ಇಲಾಖೆಗೆ ಹೋಗ್ತಾ ಇರಲಿಲ್ಲ, ಅಲ್ಲೆಲ್ಲ ಸ್ವಲ್ಪ ಶಿಕ್ಷಣ ಸಂಸ್ಥೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮೇಡಮ್ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ. ಈ ಸಂದರ್ಭದಲ್ಲಿ ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಹೆಣ್ಮಕ್ಕಳು ಇದ್ದಾರೆ, ಪೊಲೀಸ್ ಇಲಾಖೆಗಳು ಇದ್ದಾರೆ, ಆಮೇಲೆ ಇದು ಕೇಂದ್ರಗಳು ಇದ್ದಾರೆ, ವಿಜ್ಞಾನಿಗಳಾಗಿದ್ದಾರೆ, ಪೈಲಟ್ಗಳಾಗಿದ್ದಾರೆ, ಡ್ರೈವರ್ ಕೆಎಸ್ಆರ್ಟಿಸಿ ಡ್ರೈವರ್ಗಳಾಗಿದ್ದಾರೆ, ಇವರೆಲ್ಲರಿಂದ ಕೂಡ ಇವರು ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಮಹಿಳೆಯರ ವಿಶೇಷವಾದಂತಹ ಸ್ಥಾನಮಾನಗಳು ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ. ಇದಕ್ಕೆ ಕಾರಣ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ ಮಂಡಿಸುವಾಗ ಮತ್ತೆ ಹಕ್ಕು ಏನು ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ಸಮಾನವಾದಂತಹ ಹಕ್ಕನ್ನ ನಾವು ಕೊಡಬೇಕು ಅಂತ ಹೇಳಿ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಬರೆದದ್ರಿಂದ ಇವತ್ತು ಮಹಿಳೆಯರು ಅಸ್ಪೃಶ್ಯರಿಗಿಂತಲೂ ಕೂಡ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಗಳಮ್ಮ, ಉಪಾಧ್ಯಕ್ಷ ಗಂಗಾಧರ್, ಸದಸ್ಯರಾದ ನವೀನ್, ಕೆಂಪಮ್ಮ ಮತ್ತು ಜೆಡಿಎಸ್ ಮುಖಂಡರುಗಳಾದ ಮಲ್ಲೇಗೌಡ, ಮಹೇಶ್, ಜಯರಾಮು, ತಮ್ಮಣ್ಣಗೌಡ ಸೇರಿದಂತೆ ಇತರರಿದ್ದರು. ಕ್ಯಾರ್ಪಿಟೆ ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯೋಜನೆಯ ಅಡಿಯಲ್ಲಿ 60 ವರ್ಷ ಮೇಲ್ಪಟ್ಟ ಮಹಿಳೆಯರು ಹಾಗೂ ಪುರುಷರಿಗೆ ದಂತಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಹಲ್ಲಿನ ಸೆಟ್ಗಳನ್ನು ವಿತರಿಸಲಾಯಿತು. ಈಗ ನೋಡಿ ಕತ್ ಮುಂದೆ ಬರ್ಸಿ, ಕತ್ ಮುಂದೆ ಬರ್ಸಿ, ಅಲ್ಲಿ ಬಿಡಿ ಫುಲ್ ಏನಾಗಲ್ಲ. ಇದೇ ಸಂದರ್ಭದಲ್ಲಿ ದಂತಭಾಗ್ಯ ಯೋಜನೆಯ ಅಡಿಯಲ್ಲಿ 10 ಹೆಚ್ಚಿನ ಫಲಾನುಭವಿಗಳಿಗೆ ಉಚಿತ ಹಲ್ಲಿನ ಸೆಟ್ಗಳನ್ನು ವಿತರಿಸಲಾಯಿತು.
ಮಂಡ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಮಂಚೇಗೌಡ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿ, ಮಾನವನ ದೇಹದಲ್ಲಿ ಪಚನ ಕ್ರಿಯೆಯು ಚೆನ್ನಾಗಿ ನಡೆಯಲು ಹಲ್ಲುಗಳು ಬಹಳ ಮುಖ್ಯವಾಗಿದ್ದು, ತಾವು ಸೇವಿಸುವ ಆಹಾರವನ್ನು ಅಗೆದು ತಿನ್ನುವುದರಿಂದ ಪಚನ ಕ್ರಿಯೆಯು ಚೆನ್ನಾಗಿ ನಡೆದು ಆರೋಗ್ಯವು ವೃದ್ಧಿಯಾಗುತ್ತದೆ. ಆದ್ದರಿಂದ ಜನಸಾಮಾನ್ಯರು ಹಲ್ಲುಗಳ ಸಂರಕ್ಷಣೆಯ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ಕರೆ ನೀಡಿದರು. ಏನು ಅನುಭವ ಆಗಿದೆ ಅಲ್ಲೆಲ್ಲ ಕಳ್ಕೊಂಡು ಏನು ಅನುಭವ ಆಗಿಲ್ಲ. ಸೊ ಆ ಅನುಭವನ ಹಂಚಿಕೊಂಡು ಈಗ ಆಗ್ತಾವ್ದು ನಿಮ್ಗೆ ಏನಂದ್ರೆ ಇದರ ಆರೋಗ್ಯವನ್ನು ನೀವು ಕಾಪಾಡ್ಕೋಬೇಕು, ಇದನ್ನು ನೀವು ಜನರಿಗೆ ತಿಳುವಳಿಕೆ ಕೊಡಬೇಕು. ಈಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರ ಈಗ ಎಲ್ಲ ಜಿಲ್ಲೆಯಲ್ಲಿ ದಂತ ವೈದ್ಯಕೀಯ ಮೆಡಿಕಲ್ ಕಾಲೇಜಲ್ಲಿ ಫ್ರೀಯಾಗಿ 45 ವರ್ಷ ದಾಟಿದ ಜನರಿಗೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಎರಡಕ್ಕಿಂತ ಜಾಸ್ತಿ ಅದನ್ನು ಕಳ್ಕೊಂಡವರಿಗೆ ಉಚಿತವಾಗಿ ದಂತ ಜೋಡಣೆಯನ್ನು ಮಾಡಿಕೊಡ್ತಾ ಇದೆ. ಅದರ ಇದರಲ್ಲಿ ನಾವು ಈಗ ಸದ್ಯಕ್ಕೆ ಕೆಲವು ಜನರನ್ನು ನಾವು ಸೆಲೆಕ್ಟ್ ಮಾಡಿದ್ದೀವಿ. ಆದರೆ ಮಿಕ್ಕದವರು ಕೂಡ ನಮ್ಮಲ್ಲಿ ಮಂಡ್ಯದಿಂದ JSS ಮೆಡಿಕಲ್ ಕಾಲೇಜ್, JSS ದಂತ ವೈದ್ಯಕೀಯ ಕಾಲೇಜ್ ಏನಿದೆ ಅದು ಟೈಅಪ್ ಆಗಿದೆ. ನಿಮ್ಮನ್ನೆಲ್ಲರೂ ತಿಳಿಸಿ ಅಲ್ಲಿ ಹೋಗಿ ಅವರು ದಂತ ಜೋಡಣೆಯನ್ನು ಫ್ರೀಯಾಗಿ ಮಾಡಿಸ್ಕೋಬಹುದು ಅಂತ ಹೇಳ್ತಾರೆ. ಕಾರ್ಯಕ್ರಮದಲ್ಲಿ ಕೆಆರ್ ಪೇಟೆ ತಾಲೂಕು ಆರೋಗ್ಯಾಧಿಕಾರಿ ಡಾ ಎಚ್ ಟಿ ಹರೀಶ್, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಜಯಪ್ರಕಾಶ್, ದಂತ ವೈದ್ಯರಾದ ಡಾ ಪುಟ್ಟಸ್ವಾಮಿ, ಕಿಕ್ಕೇರಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಾದ ಡಾ ಸುಪ್ರೀತ್, ಬೂಕನಕೆರೆ ಸಾರ್ವಜನಿಕ ಆಸ್ಪತ್ರೆಯ ಡಾ ಅರುಣಾನಂದ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎನ್ ಜಯರಾಮ್, ಹಿರಿಯ ಆರೋಗ್ಯ ನಿರೀಕ್ಷಕ ಶೀಳನೆರೆ ಸತೀಶ್, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿ ಶಿವಮ್ಮ ಸೇರಿದಂತೆ ಇತರರಿದ್ದರು. ಮಳವಳ್ಳಿ ತಾಲೂಕು ನಿಟ್ಟೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆ ಸಂಘದ ಆವರಣದಲ್ಲಿ ನಡೆಯಿತು. ಸಂಘದ ಅಧ್ಯಕ್ಷರಾಗಿ ಸಾಗ್ಯ ಸರಗೂರು ಗ್ರಾಮದ ತಿಮ್ಮರಾಜು ಹಾಗೂ ಉಪಾಧ್ಯಕ್ಷರಾಗಿ ಹೊನ್ನೆಮರದೊಡ್ಡಿ ಗ್ರಾಮದ ವೆಂಕಟೇಶ್ ಆಯ್ಕೆಯಾದರು. ಆಯ್ಕೆಯಾದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಗ್ರಾಮದ ಅಭಿಮಾನಿಗಳು ಹಾಗೂ ಸ್ನೇಹಿತರು ಹಾರ ಮತ್ತು ಮೈಸೂರು ಪೇಟ ತೊಡಿಸಿ ಸನ್ಮಾನಿಸಿದರು. ಅಧ್ಯಕ್ಷರಾದ ತಿಮ್ಮರಾಜು ಮಾತನಾಡಿ, ಮುಂದಿನ ದಿನಗಳಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸುವುದಾಗಿ ತಿಳಿಸಿದರು. ಸೊಸೈಟಿ ಅಭಿವೃದ್ಧಿಗೆ ಎಲ್ಲ ಸಮನಾಗಿ ನೋಡ್ಕೊಂಡು ಚೆನ್ನಾಗಿ ನಡೆಸ್ಕೋಬೇಕು. ಕೆಲ ಸಹಕರಿಸಿದ ನನ್ನ ಮತದಾರರಿಗೆ ನನ್ನ ಧನ್ಯವಾದಗಳು. ಮಳವಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುಂದರರಾಜ್ ಮಾತನಾಡಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದ ಅಧ್ಯಕ್ಷರಾಗಿ ಆಯ್ಕೆಗೆ ಸಹಕಾರ ನೀಡಿದಂತ ಎಲ್ಲ ಕಾರ್ಯಕರ್ತರಿಗೆ ಮುಖಂಡರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದರು. ಕಾರ್ಯಕರ್ತ ಬಂಧುಗಳು ಹಾಗೂ ನಮ್ಮ ನಾಯಕರು ಎಲ್ಲರ ನಾಯಕರ ವತಿಯಿಂದ ಪ್ರಥಮವಾಗಿ ಧನ್ಯವಾದ ಅರ್ಪಿಸುತ್ತಾ ಇವರ ಅಧ್ಯಕ್ಷರಿಗೆ ಆಯ್ಕೆ ಮಾಡಿದಂಥ ನಮ್ಮ ಎಲ್ಲ ನಾಯಕರುಗಳು, ನಮ್ಮ ಮಾಜಿ ಸಚಿವರಾದ ನರೇಂದ್ರ ಸ್ವಾಮಿ ಅವರ ಸಹಕಾರದೊಂದಿಗೆ ನಾವು ಅಧ್ಯಕ್ಷರಾಗಿದ್ದೇವೆ. ಈ ಅಧ್ಯಕ್ಷಗಿರಿಯು ಕೇವಲ ಅಧ್ಯಕ್ಷಗಿರಿಗೋಸ್ಕರ ಅಲ್ಲ, ಈ ಅಧ್ಯಕ್ಷಗಿರಿ ಜೊತೆಗೆ ನಮ್ಮ ನಿಟ್ಟೂರು ವ್ಯವಸಾಯ ಸೇವಾ ಸಹಕಾರ ಸಂಘವು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಹೊಂದಿ ವಿರೋಧಿಗಳ ಕುತಂತ್ರಕ್ಕೆ ಮಣಿಯದೆ ನಾವು ಈ ಸೊಸೈಟಿ ಅಭಿವೃದ್ಧಿಗೆ ಶ್ರಮಿಸಲು ಎಲ್ಲರೂ ಕಟಿಬದ್ಧವಾಗಿ ನಿಂತಿರ್ತೇವೆ. ಈ ಸಹಕಾರ ಇಂದಿನ ಹವಾಮಾನ ವರದಿ. ಗರಿಷ್ಠ ಉಷ್ಣಾಂಶ 31°C, ಕನಿಷ್ಠ ಉಷ್ಣಾಂಶ 21°C. ಕೆಆರ್ಎಸ್ ಅಣೆಕಟ್ಟೆಯ ನೀರಿನ ಮಟ್ಟ, ಒಳಹರಿವು 912 ಕ್ಯೂಸೆಕ್ಸ್, ಹೊರಹರಿವು 531 ಕ್ಯೂಸೆಕ್ಸ್, ಗರಿಷ್ಠ ಮಟ್ಟ 124.80 ಅಡಿಗಳು, ಇಂದಿನ ನೀರಿನ ಮಟ್ಟ 111 ಅಡಿಗಳು.